ಸುಕ್ಷೇತ್ರ ಮುಗುಳುಕೊಡ ಯಲ್ಲಾರ್ಲಿಂಗ ಬ್ರಹ್ಮನ್ ಮಠಕ್ಕೆ ನಿತ್ಯವೂ ಇಲ್ಲಿ ಸಾಕಷ್ಟು ವಾಹನಗಳು, ಬೈಕ್ಗಳು, ಎತ್ತಿನ ಬಂಡಿಗಳು ಓಡಾಡುತ್ತವೆ. ಅದರಲ್ಲಿ ಅಮಾವಾಸ್ಯೆ ಹಾಗೂ ಹಬ್ಬ ಹರಿದಿನಗಳಲ್ಲಿ ಸಾವಿರಾರು ಜನರು ಜವರಾಯನಂತೆ ಕಾಯುತ್ತಿರುವ ತಡೆಗೋಡೆ ಇಲ್ಲದೆ ತೆರೆದ ಬಾವಿಯ ಪಕ್ಕದ ರಸ್ತೆಯಿಂದ ಹಗಲು ಹೊತ್ತಿನಲ್ಲಿ ಓಡಾಡಲು ಜನರು ಭಯಪಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗುಳುಕೊಡ ಪಟ್ಟಣದ ಹತ್ತಿರವಿರುವ ಹಿಡಕಲ್ ಗ್ರಾಮದ ಮಧ್ಯ ರಸ್ತೆಯಲ್ಲಿ ಸುಮಾರು ವರ್ಷಗಳಿಂದ ತೆರೆದ ಬಾವಿಗೆ ತಡೆಗೋಡೆ ಇಲ್ಲದ ಕಾರಣ ಇಲ್ಲಿ ಸಂಚರಿಸುವ ಜನರಲ್ಲಿ ಸದ್ಯ ಭಯದ ವಾತಾವರಣ ಉಂಟಾಗಿದೆ. ಮುಗುಳುಕೊಡ ಮತ್ತು ಹಿಡಕಲ್ ಮುಖ್ಯ ರಸ್ತೆಯೊಳಗೊಂದು ತೆರೆದ ಬಾವಿ ಐತಲ್ಲ, ಅದು ಸುಮಾರು ಒಂದು 30 ವರ್ಷದಿಂದ ನಮಗೆಲ್ಲರಿಗೂ ಬಗೆಹಲ್ಲಾರ್ದ ಕಗ್ಗಂಟಾಗಿ ಉಳ್ಕೊಂಡೈತಿ. ಅಲ್ಲಿ ಸುಮಾರು ಒಂದು 4-5 ಜನ ಸತ್ತು ಹೋಗ್ಬಿಟ್ರು. ಆಮೇಲೆ ಬಹಳಷ್ಟು ವೆಹಿಕಲ್ಗಳು ಅಲ್ಲಿ ಬಿದ್ದವು. ನಾವು ಸಣ್ಣವ್ರು ಇರಬೇಕಾಗಿಂದನೂ ಅಲ್ಲಿ ನಾವು ನೋಡ್ಕೊಂಡು ಬಂದೀವಿ. ಸಹಜವಾಗಿ ನಾವು ಅಲ್ಲಿ ಹೋಗ್ಬೇಕಾದ್ರೆ ನಮ್ಮ ವಾಹನಗಳು ಸ್ಲೋ ಮಾಡ್ತೀವಿ ನಾವು, ಯಾಕಂದ್ರೆ ಅಷ್ಟು ಭಯ ನಮ್ಮ ಊರಿನ ಜನರಿಗೆ ಎಲ್ಲರಿಗೂ ಐತಿ. ನಮ್ಮ ಊರಿನ ಜನಕ್ಕೆ ಭಯ ಅಲ್ಲೈತಿ ಅಂತ ಗೊತ್ತಿರ್ತೈತಿ, ಆದರೆ ಭಾಳಷ್ಟು ಜನ ಹೊರಗೆಯಿಂದ ಬರುವಂಥ ಜನರಿಗೆ ಅಲ್ಲಿ ಏನೈತಿ ಅಂತಲೇ ಗೊತ್ತಾಗಲ್ಲ. ಸಡನ್ನಾಗಿ ಬಂದ ವಾಹನಗಳಲ್ಲಿ ಬಾವಿ ಒಳಗೆ ಬೀಳುವಂಥ ಸಂಭವಗಳು ಭಾಳ ಐತಿ. ಸುಮಾರು ಸರ್ತಿ ನಮ್ಮ ಊರಿನ ಭಾಳಷ್ಟು ಜನನೂ ಹೋಗಿ ನಮ್ಮ ಮನವಿ ಮಾಡೀವಿ. ಸುಮಾರು ಜನ ಅದ್ರ ಬಗ್ಗೆ ಕಾಳಜಿ ತೊಗೊಂಡಾರ. ಅದರ ಅಧಿಕಾರಿಗಳಾಗಿರ್ಬೋದು, ಸುತ್ತಮುತ್ತಲಿನ PWD ಆಗಿರ್ಬೋದು, ಯಾರೂ ಅದ್ರ ಬಗ್ಗೆ ಸೀರಿಯಸ್ನೆಸ್ ತೊಗೊಳಕತ್ತಿಲ್ಲ. ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ, ಯಾರು ಭಾಳ ಸ್ಟ್ರಿಕ್ಟ್ ಮಾಡಿದ್ರು ಅಂತ ಅಂದ್ರೆ, ಕಳೆದ ಬಾರಿ ಅಲ್ಲಿ ರೋಡ್ ಮಾಡಬೇಕಾದ್ರೆ ಒಂದು ತಡೆಗೋಡೆ ನಿರ್ಮಾಣ ಮಾಡಿದ್ರು. ಅವೈಜ್ಞಾನಿಕವಾಗಿ ಮಾಡಿರೋದ್ರಿಂದ ಒಂದು 2-3 ತಿಂಗಳು ಬಿದ್ದು ಹೋಗ್ಬಿಡ್ತದೆ. ಅದಕ್ಕೆ ಈ ವಿಚಾರವಾಗಿ ಬಹಳಷ್ಟು ಗಂಭೀರವಾಗಿ ಪರಿಗಣಿಸಬೇಕು ನಮ್ಮ ಅಧಿಕಾರಿಗಳು, ಮತ್ತು ಇದನ್ನು ಆದಷ್ಟು ಬೇಗ ಬಗೆಹರಿಸೋ ಕೆಲಸ ಮಾಡಬೇಕು ಅಂತೇಳಿ ನಾವು ಗ್ರಾಮಸ್ಥರೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ. ನಿನ್ನೆ ಕೊರೋನಾ ಕಡಿಮೆ ಆದ ಸಲುವಾಗಿ ಆಲ್ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ಆಂಧ್ರ ಪ್ರದೇಶ ಸಾವಿರಾರು ಜನರು ದಿನನಿತ್ಯ ಎಲ್ಲ ಲಿಂಗೇಶ್ವರ ಮಠಕ್ಕೆ ದರ್ಶನ ಕೊಡ್ತಾರೆ. ಆದರೆ ಹಿಡಕಲ ಮುಳುಕೊಡು ಒಳಗಿಂದ ನೇರಷ್ಟ ರಷ್ಟ ಅದು ಮುನ್ನಾಡಿ ತೋಡ್ಬಿಟ್ಟೆ. ಒಂದು ಬಾವಿ ಇದ್ದು, ಹಳಿ ಬಾವಿ ಇದ್ದು ಅದು ರೋಡ್ ರಸ್ತೆ ಅರ್ಧ ಕತ್ತರಿಸಿಬಿಟ್ಟೈತೆ. ಒಂದು ಯಾವುದೋ ಲೋಡ್ ಗಾಡಿ ಬಂದರೆ ಒಳಗೆ ಹೋಗಿಬಿಡ್ತದೆ. PWD ಅವರು ಮೇಲಾಧಿಕಾರಿಗಳು ಬಂದ್ಕಿಂತ ನನಗೆ ವಿಚಾರಣೆ ಮಾಡ್ಕಿಂತ ತತ್ಕಾಲವಾಗಿ ತಡೆಗೋಡೆ ಕಟ್ಟುವ ವ್ಯವಸ್ಥೆ ಆಗುತ್ತೆ. ಈಗ ಮುಂದೆ ಹಳಿವು ಯಾವ ಅಪಘಾತದೂ ಆಗ್ಯಾವನ್ರಿ? ಅಲ್ಲಿಂದ 2-3 ಸಲ ಅಪಘಾತ ಆಗ್ಯಾರ. ಕುಡ್ದು ಹೋಗಿ ಮೋಟರ್ ಸೈಕಲ್ದವ್ರು ಬಿದ್ದಾರು, ಏನು ಸಣ್ಣ ಇದ್ರು ಗಾಡಿ ಬಿದ್ದಾರ, ಸಣ್ಣ ಗಾಡಿಗಳು 3-4 ಅಪಘಾತಗಳಾಗ್ಯಾವ ಹಿಂದ 2-3. ಇದ್ರ ಬದಲು ಬಾವಿ ಅವರು ಅದು ಏನು ಬಾವಿ ಅವ್ರಿಗೆ ತಕ್ಕಂದ್ರೆ ಮಾಡಿಲ್ಲ, ಮಾಡಿರೋ ಒಂದು ಹಿಂದೊಂದು ತಡೆಗೋಡೆ ಕಟ್ಟಿದ್ರು. ಏನಾದ್ರು ರಾಡಿ ಕಟ್ಟಿದ್ರು, ಎದ್ರು ಕಟ್ಟಿದ್ರು, ಅದು ಆಗ ಒಳಗೆ ಬಿದ್ದು ಹೋಗೈತಿ. ಅದು ಬಿದ್ದ ಬಳಿಕ ಮತ್ತಷ್ಟು ಅರ್ಧ ರಸ್ತಾನು ತಿಂದುಬಿಟ್ಟೈತೆ. ತತ್ಕಾಲಿಕವಾಗಿ ಮೇಲಾಧಿಕಾರಿಗಳು ಅದು ವಿಚಾರಣೆ ಮಾಡಿ ಏನು ತಡೆಗೋಡೆ ಕಟ್ಟುವ ವ್ಯವಸ್ಥೆ ಮಾಡಬೇಕು. ಮತ್ತು ಆ ಹಳ್ಳದಿಂದ ಮಾಲಿಂಗ್ಪುರ ರಸ್ತಾಕ ಸವಾರಿ ಪೂಲ್ ಒಳಗೆ ಮುಳುಕೊಡ ಹಳ್ಳದಿಂದ ಸವಾರಿ ಪೂಲ್ ಒಳಗೆ ಹದಿಗೆಟ್ಟು ರಸ್ತೆ ಐತೆ, ಮುಳ್ಕಂಡು ಬಿಟ್ಟು ತೆಗೆದು ಬಿದ್ದವು. ತೀವ್ರವಾಗಿ ಅದು ಮುಚ್ಚುವ ವ್ಯವಸ್ಥೆ ಮೇಲಾಧಿಕಾರಿಗಳು PWD ಅವ್ರು ಮಾಡಬೇಕಂತೇಳಿ. ದಿನದಿಂದ ದಿನಕ್ಕೆ ಈ ತೆರೆದ ಬಾವಿಯ ಮಣ್ಣು ಕತ್ತರಿಸುವ ಮೂಲಕ ಮುಗುಳುಕೊಡ ಹಾಗೂ ಹಿಡಕಲ್ ಗ್ರಾಮದ ಸಂಪರ್ಕಿಸುವ ರಸ್ತೆ ಬಂದ್ ಮಾಡಲಾಗಿದೆ. ಹೀಗಾಗಿ ಲೋಕೋಪಯೋಗಿ ಇಲಾಖೆಯಿಂದ ಕಳೆದ 1 ವರ್ಷದ ಹಿಂದೆ ನೂತನ ರಸ್ತೆ ಸಹ ನಿರ್ಮಾಣ ಮಾಡಿದ್ರು. ಈ ಸಂದರ್ಭದಲ್ಲಿ ಸಹ ಈ ತೆರೆದ ಬಾವಿಗೆ ಲೋಕೋಪಯೋಗಿ ಇಲಾಖೆಯಿಂದ ತಡೆಗೋಡೆಯನ್ನು ಅಧಿಕಾರಿಗಳು ನಿರ್ಮಾಣ ಮಾಡದೆ ಅವೈಜ್ಞಾನಿಕವಾಗಿ ತೆರೆದ ಬಾವಿಗೆ ತಡೆಗೋಡೆ ಇಲ್ಲದೆ ರಸ್ತೆ ನಿರ್ಮಾಣ ಮಾಡಿರೋದ್ರಿಂದ ಒಂದಲ್ಲ ಒಂದು ದಿನ ಅನಾಹುತ ಸಂಭವಿಸುವುದು ಖಚಿತವೆಂದು ತಿಳಿದುಕೊಂಡರೂ ಸಹ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಸೇರಿಕೊಂಡು ಅವೈಜ್ಞಾನಿಕ ರಸ್ತೆ ನಿರ್ಮಾಣ ಮಾಡಿಕೊಂಡು ಕೈ ತೊಳೆದುಕೊಂಡಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಒಟ್ಟಾರೆ ತೆರೆದ ಬಾವಿಯಿಂದಾಗಿ ಜನರಲ್ಲಿ ಒಂದು ರೀತಿಯ ಭಯ ಹುಟ್ಟು ಹಾಕಿದರೆ ಪಕ್ಕದಲ್ಲೇ ತೆರೆದ ಬಾವಿಯ ಬದಿಯಲ್ಲೂ ತಡೆಗೋಡೆ ಇಲ್ಲದೆ ಅಪಾಯಕ್ಕೆ ಆಹ್ವಾನಿಸುತ್ತಿದೆ. ಇದರಿಂದ ಓಡಾಡೋಕೆ ತೊಂದರೆಯಾಗುತ್ತಿದೆ. ಆದಷ್ಟು ಬೇಗ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಮುಂದಾಗುವ ಅಪಾಯವನ್ನು ತಪ್ಪಿಸಬೇಕಿದೆ. ಬ್ಯೂರೋ ರಿಪೋರ್ಟ್, ಭಾರತ್ 5.News, ಚಿಕ್ಕೋಡಿ. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 948263333.